ಹುಬ್ಬಳ್ಳಿಯ ಉಣಕಲ್ ಕೆರೆಯ ಅಭಿವೃದ್ಧಿ ಕಾಮಗಾರಿ ಈಗ ವಿವಾದಕ್ಕೊಳಗಾಗಿದೆ. ಕೆರೆಯ ಸುತ್ತ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಪಾರ್ಕ್ ನಿರ್ಮಿಸಲು ಮಹಾನಗರ ಪಾಲಿಕೆ ಮುಂದಾಗಿದೆ. ಯಾವುದೇ ಮುನ್ಸೂಚನೆ ನೀಡದೆ ಪಾರ್ಕ್ ನಿರ್ಮಾಣಕ್ಕಾಗಿ ರೈತರ ಜಮೀನನ್ನು ವಶಪಡಿಸಿಕೊಂಡಿದೆ. ಇದರಿಂದ ಆಕ್ರೋಶಗೊಂಡಿರುವ ರೈತರು ಸಾಂವಿಧಾನಿಕ ಹೋರಾಟಕ್ಕೆ ಮುಂದಾಗಿದ್ದಾರೆ. ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಪ್ರಮುಖ ಪ್ರವಾಸಿ ತಾಣವಾದ ಉಣಕಲ್ ಕೆರೆಯ ಅಭಿವೃದ್ಧಿ ಈಗ ವಿವಾದಕ್ಕೆ ಸಿಲುಕಿದೆ. ಉಣಕಲ್ ಗ್ರಾಮಸ್ಥರ ಜೀವನಾಡಿಯಾಗಿದ್ದ ಈ ಕೆರೆಯನ್ನು ಅಭಿವೃದ್ಧಿಪಡಿಸಲು ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಕೆರೆಯ ಸುತ್ತ ಪಾರ್ಕ್ ನಿರ್ಮಿಸಲು ಮುಂದಾಗಿದೆ. ಇದಕ್ಕಾಗಿ ಯಾವುದೇ ಮುನ್ಸೂಚನೆ ನೀಡದೆ ರೈತರ 10 ಎಕರೆ ಜಮೀನನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಇದರಿಂದ ರೈತರು ಸಿಟ್ಟಿಗೆದ್ದಿದ್ದಾರೆ. ತಮ್ಮ ಜಮೀನಿನ ಪರಿಹಾರಕ್ಕಾಗಿ ಸಾಂವಿಧಾನಿಕ ಹೋರಾಟಕ್ಕೆ ಮುಂದಾಗಿದ್ದಾರೆ. ಒಂದು ಗುಂಟೆಗೆ 25 ಲಕ್ಷಕ್ಕೆ ಇರ್ತಕ್ಕಂಥ ಜಮೀನನ್ನು ಇವತ್ತೇ ಅದು ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬರ್ತದೆ. 10 ಎಕರೆ ಜಮೀನು ಅದನ್ನು 10 ಪೈಸೆ ಕೊಡದೇ ಅದ್ರಾಗ ಇವರೇ ಮಹಾನಗರ ಪಾಲಿಕೆ ಮುಂದೆ ಬಿದ್ದು ಅತಿಕ್ರಮಣ ಮಾಡಿ ಅಕ್ರಮ ಕಾಮಗಾರಿ ಮಾಡೋದು ಇದು ಅಗ್ರಿ ಖಂಡನೀಯ. ನಮಗೆ ಬೇಕಾಗಿದ್ರೆ ಯೂಸ್ ಮಾಡ್ಕೊಳ್ಬೇಕು, ಅದರದ್ದು ಪರಿಹಾರ ಏನೈತಿ ನಮಗೆ ಸಲ್ಲಬೇಕಾದದ್ದು. ತಮ್ದಲ್ಲದಂಥದ್ದು ಜಮೀನದೊಳಗೆ ತಾವಕ್ಕೆ ಜೋರ ಜುಲ್ಮಿ ಮುಂಗೈ ಜೋರು ತೋರಿಸಿ ಕೆಲಸ ಮಾಡೋದು ಇದು ಅನ್ಯಾಯ. ಈಗ ನಾವು ಕಳಕಳಿ ಅಂತ ಮಾಡ್ಕೊಂಡಿವಿ, ಭಿನ್ನ ಒತ್ತಡ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಯಾವುದೂ ಇಲ್ಲಿವರೆಗೂ ನಮಗೆ ಒಂದು ರಿಪ್ಲೈ ಆದರೂ ನಮಗೆ ಬಂದಿಲ್ಲ. ಹೀಗೆ ಬಾರದಿದ್ದರಾದ್ರೆ ನಾವು ಮುಂದಿನ ಕಾನೂನು ಕ್ರಮ ಕೈಗೊಳ್ಬೇಕಾಗ್ತೈತಿ. ಉಣಕಲ್ ಕೆರೆ ಅಭಿವೃದ್ಧಿ ಆಗಬೇಕು. ಈ ಅಭಿವೃದ್ಧಿಗೆ ರೈತರೇನು ವಿರೋಧಿಸ್ತಾ ಇಲ್ಲ, ಆದರೆ ತಮ್ಮ ಭೂಮಿಗೆ ಸೂಕ್ತ ಪರಿಹಾರ ನೀಡಿ ಅನ್ನೋದು ರೈತರ ಆಗ್ರಹ. ಪ್ರಸನ್ನ ದೇಶಪಾಂಡೆ, ಸುವರ್ಣ ನ್ಯೂಸ್ 24/7, ಹುಬ್ಬಳ್ಳಿ.